Welcome back to Jolly Ride, Wheels on Road. Hyundai Fluidic Elantra. So, idrudu outlook eshtu special agi eshtu beautiful agi kottidaru hagene idra interior asthe aste beautiful agide. So, idralli high tech advanced luxurious interior kottidare because neeve nortta irbodu idralli kottidare dual tone interiors provide madidare. So, which is like premium cars alli yav reeti eshtu advanced agi kottidaru so aste advanced agi idralli ide. So, idra seating bagge first of all helbekadre of course bucket seats kottidare for the comfortable sitting. ಹಾಗೆ ಇದು 10-way ಅಡ್ಜಸ್ಟೇಬಲ್ ಅಂದರೆ ನೀವು ಬ್ಯಾಕ್ ಮಾಡ್ಕೋಬೋದು ಫ್ರಂಟ್ ಮಾಡ್ಕೋಬೋದು ಇಲ್ಲಿ ಸಹ ಅಡ್ಜಸ್ಟ್ ಮಾಡ್ಕೋಬೋದು ಜೊತೆಗೆ ಇದರಲ್ಲಿ ಲಂಬ್ ಸಪೋರ್ಟ್ ಸಹ ಇದೆ ಸೊ ನೀವು ಡ್ರೈವ್ ಮಾಡಬೇಕಾದ್ರೆ ನಿಮ್ಮ ಬ್ಯಾಕ್ ಪೇನ್ ಬಂತು ಅಂದರೆ ಸೊ ಅದು ಯು ಕ್ಯಾನ್ ಅಡ್ಜಸ್ಟ್ ಇಟ್ ಆಮೇಲೆ ಇದೆಲ್ಲ ಏನು ಅಂತ ಹೇಳಿದರೆ ಲೈಕ್ ಎಲೆಕ್ಟ್ರಿಕಲ್ ಸೊ ಮ್ಯಾನುವಲ್ ಆಗಿ ನೀವು ಅದನ್ನ ಅಡ್ಜಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಹಾಗೆ ಇನ್ನು ಸ್ಟೇರಿಂಗ್ ಬಗ್ಗೆ ಹೇಳಬೇಕಾದ್ರೆ ಅಟ್ಸ್ ವೆರಿ ಫ್ಲೆಕ್ಸಿಬಲ್ ಲೈಕ್ ಇಲ್ಲೊಂದು ಲಿವರ್ ಇದೆ ನೀವು ಒಂದು ಡೌನ್ ಮಾಡಿದಾಗ ಇದು ಬೇಕಾದ್ರೆ ಡೌನ್ ಮಾಡ್ಕೋಬೋದು ಇಲ್ಲಾದ್ರೆ ಅಪ್ ಮಾಡ್ಕೋಬೋದು ಜೊತೆಗೆ ಇದು ಟೆಲಿಸ್ಕೋಪಿಕ್ ಕೂಡ ಸೊ ಇದೆಲ್ಲ ಏನು ಅಂತ ಹೇಳಿದರೆ ಬಿಫೋರ್ ಡ್ರೈವಿಂಗ್ ನೀವು ಕಾರಲ್ಲಿ ಬಂದು ಕೂತ್ಕೋಬೇಕಾದ್ರೆ ಕಂಫರ್ಟೇಬಲ್ ಆಗಿ ಸೀಟ್ ಆ್ಯಂಡ್ ಟೆಲಿಸ್ ಆಮೇಲೆ ಲೈಕ್ ಸ್ಟೇರಿಂಗ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಸೊ ಇದರಿಂದ ನಿಮ್ಮ ಡ್ರೈವ್ ಕಂಫರ್ಟೇಬಲ್ ಆಗಿರುತ್ತೆ ಸಿಸ್ಟೆಲ್ಲ ಇದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಸೊ ಅಷ್ಟೇ ಅಲ್ಲ ಇದರಲ್ಲಿ ಸ್ಟೇರಿಂಗಲ್ಲಿ ಅಷ್ಟೇ ತುಂಬಾ ಫೀಚರ್ಸ್ ಕೊಟ್ಟಿದ್ದಾರೆ ಬಿಕಾಸ್ ನೀವು ಇಲ್ಲೇ ಸ್ಟೇರಿಂಗಲ್ಲೇ ಆಡಿಯೋ ಕಂಟ್ರೋಲ್ ಮಾಡ್ಕೋಬೋದು ಜೊತೆಗೆ ಇನ್ನೊಂದು ಏನು ಅಂತ ಹೇಳಿದರೆ ಬ್ಲೂಟೂತ್ ಕೊಟ್ಟಿದ್ದಾರೆ ಸಪೋಸ್ ಯೂಶ್ವಲಿ ಡ್ರೈವ್ ಮಾಡಬೇಕಾದ್ರೆ ಯಾರು ಫೋನಲ್ಲಿ ಮಾತಾಡಬೇಡಿ ಅಂಥ ನೆಸೆಸಿಟಿ ಬಂತು ಅಂತ ಹೇಳಿದರೆ ಯು ಕ್ಯಾನ್ ಆನ್ಸರ್ ಇಲ್ಲೇ ಫೋನ್ ಮಾಡ್ಬೋದು ಇಲ್ಲಿ ಕಾಲ್ ಅಟೆಂಡ್ ಮಾಡಿ ಆಫ್ ಮಾಡ್ಕೋಬೋದು ಜೊತೆಗೆ ಇದರಲ್ಲಿ ಇನ್ನೊಂದು ಬ್ಯೂಟಿಫುಲ್ ಫೀಚರ್ ಏನು ಅಂತ ಹೇಳಿದರೆ ಕ್ರೂಸ್ ಕಂಟ್ರೋಲ್ ಕೊಟ್ಟಿದ್ದಾರೆ ಸೊ ಈ ಕ್ರೂಸ್ ಕಂಟ್ರೋಲ್ ಸೆಟ್ ಮಾಡಿಕೊಂಡು ನಿಮ್ಮ ಲಾಂಗ್ ಡ್ರೈವ್ಸ್ ನೀವು ಎಂಜಾಯ್ ಮಾಡ್ಕೋಬೋದು ಆಗಲೇ ಹೇಳಿದೆ ಇದರಲ್ಲಿ ಬ್ಲೂಟೂತ್ ಫೆಸಿಲಿಟಿ ಇದೆ ಕಾಲ್ಸ್ ಬಂದು ಅಟೆಂಡ್ ಮಾಡ್ಬೋದು ಅಂತ ಸೊ ನಿಮಗೆ ಬೀಪ್ ಸೌಂಡ್ ಕೇಳ್ತಾ ಇರಬೇಕಲ್ಲ ಸೊ ನನ್ನ ಕಾಲ್ಸ್ ಬರ್ತಾ ಇದೆ ಸೊ ಐ ಕ್ಯಾನ್ ಅಟೆಂಡ್ ಮಾಡ್ತೀನಿ ಹಲೋ ಹಲೋ ಹಾಯ್ ಮಹೇಶ್ ಹಾಯ್ ಹೇಗಿದ್ದೀರಾ ಚೆನ್ನಾಗಿದ್ದೀನಿ ಓಕೆ ಫ್ಲೂಡಿಕ್ ಎಲೆಂಟ್ರಾ ಕಾರ್ ಬ್ಲೂಟೂತ್ ಕನೆಕ್ಟಿವಿಟಿ ಟೆಸ್ಟ್ ಮಾಡ್ತಾ ಇದ್ವಿ ಸೊ ನಿಮ್ಗೆ ಕ್ಲಾರಿಟಿ ಹೇಗೆ ಕೇಳ್ತಾ ಇದೆ ಮಹೇಶ್ ತುಂಬ ಚೆನ್ನಾಗಿದೆ ಓಕೆ ಏನಾದ್ರು ಡಿಸ್ಟರ್ಬೆನ್ಸ್ ಇದೆಯಾ ಏನೂ ಇಲ್ಲ ಓಕೆ ಥ್ಯಾಂಕ್ ಯು ಸೋ ಮಚ್ ಸೊ ಇಷ್ಟೇ ಇದರಲ್ಲಿರೋ ಆನ್ಸರ್ ಆ್ಯಂಡ್ ಎನ್ ಬಟನ್ನ ಪ್ರೆಸ್ ಮಾಡ್ಕೊಂಡು ನೀವು ಕಾಲ್ ಅಟೆಂಡ್ ಮಾಡ್ಬೋದು ಸೊ ಕ್ಲಾರಿಟಿನೂ ಅಷ್ಟೇ ಬ್ಯೂಟಿಫುಲ್ ಆಗಿತ್ತು ನನಗೂ ಕ್ಲಿಯರಾಗಿ ಕೇಳ್ತಿತ್ತು ಅವ್ರಿಗೂ ಸಹ ಕ್ಲಿಯರಾಗಿ ಕೇಳ್ತಾ ಇತ್ತು ಈಗ ನೀವು ನೋಡ್ತಾ ಇರೋಂಥದ್ದು ಇದು ಟಾಪ್ ಇನ್ ಮಾಡಲ್ ಸೊ ಏನಾದರೆ ಆಡಿಯೋ ಬಗ್ಗೆ ಸಿಸ್ಟಮ್ ಬಗ್ಗೆ ಹೇಳಬೇಕಾದ್ರೆ ಸೊ ಇದರಲ್ಲಿ 2D ಆಡಿಯೋ ಸಿಸ್ಟಮ್ ಪ್ರೊವೈಡ್ ಮಾಡಿದ್ದಾರೆ ಇಟ್ಸ್ ಬ್ಯೂಟಿಫುಲ್ ಆ್ಯಕ್ಚುಲಿ ಎಲ್ಲ ಕನೆಕ್ಟ್ ಮಾಡ್ಕೋಬೋದು ನೀವು ಆಕ್ಸ್ ಆಗಲಿ ಇಲ್ಲ USB ಕೇಬಲ್ ಆಗಲಿ ಕನೆಕ್ಟ್ ಮಾಡ್ಕೋಬೋದು ಹಾಗೆ ಇನ್ನು ಸ್ಪೇಸ್ ಬಗ್ಗೆ ಹೇಳಬೇಕಾದ್ರೆ ಅಫ್ಕೋರ್ಸ್ ಸ್ಮಾಲ್ ಸ್ಮಾಲ್ ಐಟಮ್ಸ್ ಇರಲಿಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ ಇಟ್ಸ್ ಆಲ್ ಲೈಕ್ ಒನ್ ಟಚ್ ಜಸ್ಟ್ ಈಗ ಟಚ್ ಮಾಡಿದ್ರೆ ಸಾಕು ಇಟ್ ವಿಲ್ ಗೆಟ್ ಓಪನ್ ಹಾಗೆ ಇಲ್ಲಿ ಆರ್ಮ್ ರೆಸ್ಟಲ್ಸ್ ಅಷ್ಟೇ ಇಲ್ಲಿ ಅಷ್ಟೇ ಬಾಕ್ಸ್ ಕೊಟ್ಟಿದ್ದಾರೆ ಇಲ್ಲಿ ಥಿಂಗ್ಸ್ ಇಟ್ಕೋಬೋದು ಹಾಗೆ ಇನ್ನು ಇದರ ಗ್ಲೋ ಬಾಕ್ಸ್ ಅಷ್ಟೇ ಯೂಶ್ವಲಿ ಬೇರೆ ಇದರಲ್ಲೆಲ್ಲ ಇಲ್ಲಿ ಆಮೇಲೆ ಲೈಕ್ ಓಪನ್ ಮಾಡಲಿಕ್ಕೆ ಏನಾದರೂ ಒಂದು ಇರ್ತಿತ್ತು ಬಟ್ ಇದರಲ್ಲಿ ಏನು ಅಂತ ಹೇಳಿದರೆ ಜಸ್ಟ್ ಬಟನ್ ಟಚ್ ಇಟ್ ಇಟ್ ವಿಲ್ ಗೆಟ್ ಓಪನ್ ಸೊ ಇಷ್ಟು ಇದ್ರ ಬಗ್ಗೆ ಇನ್ನು ಇದರ ಎಸಿ ಅಡ್ಜಸ್ಟ್ಮೆಂಟ್ ಬಗ್ಗೆ ಹೇಳಬೇಕಾದ್ರೆ ಇಟ್ಸ್ ರಿಯಲಿ ಡಿಫ್ರೆಂಟ್ ಏನಂತ ಹೇಳಿದರೆ ಯೂಶ್ವಲ್ ನಾವು ಕಾರಲ್ಲಿ ಎ ಸಿ ಅಡ್ಜಸ್ಟ್ ಮಾಡ್ಕೊಂಡ್ರೆ ಇಡೀ ಕಾರ್ಗೆ ಅದೇ ಎ ಸಿ ಟೆಂಪ್ರೇಚರ್ ಇರುತ್ತೆ ಬಟ್ ಇದರಲ್ಲಿ ಏನಂತ ಹೇಳಿದರೆ ಡ್ರೈವರ್ ಅಂದರೆ ಈಚೆ ಕೂತವ್ರಿಗೆ ಎಷ್ಟು ಎ ಸಿ ಬೇಕೋ ಅವ್ರು ಅಡ್ಜಸ್ಟ್ ಮಾಡ್ಕೋಬೋದು ಜೊತೆಗೆ ಪಕ್ಕದಲ್ಲಿ ಕೂತೋರ್ಸೋಷ್ಟೇ ಅವ್ರಿಗೆ ಎಷ್ಟು ಎ ಸಿ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು ಅಷ್ಟೇ ಅಲ್ಲ ಇನ್ನೂ ಇದರಲ್ಲಿರೋ ಇನ್ನೊಂದು ಫೀಚರ್ ಏನಂತ ಹೇಳಿದರೆ ವೆಂಟಿಲೇಟರ್ಸ್ ಸೊ ಇಟ್ಸ್ ಸೀಟ್ ವೆಂಟಿಲೇಟರ್ ಆ್ಯಕ್ಚುಲಿ ಸೊ ಯೂಶ್ವಲಿ ಈ ಸೀಟಲ್ಲಿ ಒಂದು ಸ್ಮಾಲ್ ಸ್ಮಾಲ್ ಹೋಲ್ಸ್ ನೋಡ್ತಾ ಇದ್ದೀರಾ ಸೊ ಇಫ್ ಯು ಅಡ್ಜಸ್ಟ್ ಇಟ್ ಇದು ವೆಂಟಿ ಸೀಟ್ ವೆಂಟಿಲೇಟರ್ ಅಡ್ಜಸ್ಟ್ ಮಾಡ್ಕೊಂಡ್ರೆ ಸಷ್ಟೇ ಸೊ ಸೀಟಿಂದ ಎ ಸಿ ಫ್ಲೋ ಆಗುತ್ತೆ ಹಾಗೆಯೇ ಇದು ಬಂದು 6-speed ಟ್ರಾನ್ಸ್ಮಿಷನ್ ಸೊ ಇದರಲ್ಲಿ ಆಟೋಮೆಟಿಕ್ ಸಹ ಬರ್ತದೆ ಬಟ್ ಇದರಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂತ ಹೇಳಿದರೆ ರಿವರ್ಸ್ ಗೇರ್ ಇದನ್ನು ಫ್ರಂಟ್ ಹಾಕಬೇಕು ಇಲ್ಲೊಂದು ಬಟನ್ ಇದೆ ಸೊ ಅದನ್ನ ಪ್ರೆಸ್ ಮಾಡಿ ನೀವು ಫ್ರಂಟ್ ಹಾಕಬೇಕು ಜೊತೆಗೆ ನಾನು ನಿಮಗೆ ಔಟ್ಲುಕ್ ತಿಳಿಸ್ಬೇಕಾದ್ರೆ ನಾನು ನಿಮಗಾಗಲೇ ಹೇಳಿದ್ದೆ ಬ್ಯಾಕಲ್ಲಿ ಆಮೇಲೆ ರೇರಲ್ಲಿ ಕ್ಯಾಮ್ರಾ ಆ್ಯಂಡ್ ಸೆನ್ಸರ್ಸ್ ಇರುತ್ತೆ ಅಂತ ಸಪೋಸ್ ಈಗ ನೀವು ಇಲ್ಲಿ ರಿವರ್ಸ್ ಗೇರ್ ಹಾಕಿದಾಗ ಈ ಮಿರರಲ್ಲಿ ನಿಮಗೆ ಬ್ಯಾಕ್ ವ್ಯೂ ನೀಟಾಗಿ ಕಾಣ್ತಾ ಇದೆ ಸೊ ಅದರಲ್ಲಿ ನಿಮಗೆ ಲೈನ್ಸ್ ಕೊಟ್ಟಿದ್ದಾರೆ ಗ್ರೀನ್ ಯೆಲ್ಲೋ ಆ್ಯಂಡ್ ರೆಡ್ ಸೊ ನೀವು ಅದನ್ನು ನೋಡಿಕೊಂಡು ಬ್ಯಾಕಲ್ಲಿ ರಿವರ್ಸ್ ಹಾಕ್ಕೊಬೋದು ಸೊ ದಿಸ್ ಇಸ್ ಆಲ್ ಲೈಕ್ ಆ್ಯಕ್ಚುಲಾಗಿ ಇವೆಲ್ಲ ಫೀಚರ್ಸ್ ಬರೋದು ಒಂದು ಪ್ರೀಮಿಯಂ ಟಾಪ್ ಎಂಡ್ ಕಾರ್ಗೆ ಯಾವುದೆಲ್ಲ ಫೀಚರ್ಸ್ ಬರುತ್ತೆ ಸೇಮ್ ಫೀಚರ್ಸ್ ಸಹ ಇದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಸೊ
ಇದರಲ್ಲಿ 2700 mm ವೀಲ್ ಬೇಸ್ ಪ್ರೊವೈಡ್ ಮಾಡಿದ್ದಾರೆ. ಸೊ ಅದರಿಂದಾಗಿ ಇದರ ಒಳಗೆ ಸ್ಪೇಸ್ ಅಂತೂ ರಿಯಲಿ ಗುಡ್. ಸೊ ಫ್ರಂಟಲ್ಲಿ ಕೂತೋರು ಮಾತ್ರ ಅವ್ರು ಡ್ರೈವ್ ಎಂಜಾಯ್ ಮಾಡೋದಲ್ಲ, ಬ್ಯಾಕಲ್ಲಿ ಕೂತೋರ್ಸ್ ಅಷ್ಟೇ ನೀಟಾಗಿ ಕಾಲ್ ಸ್ಟ್ರೆಚ್ ಮಾಡ್ಕೊಂಡು ಆರಾಮ್ಸೆ ಅವ್ರು ಡ್ರೈವ್ ಎಂಜಾಯ್ ಮಾಡ್ಬೋದು. ಅಷ್ಟೇ ಅಲ್ಲ ಇದನ್ನು ಎಷ್ಟು ಕಂಫರ್ಟೇಬಲ್ ಅಂತ ಹೇಳಿದರೆ, ಸಿ ಇಲ್ಲೇ ಒಂದು ಆರ್ಮ್ರೆಸ್ಟ್ ಪ್ರೊವೈಡ್ ಮಾಡಿದ್ದಾರೆ. ಸೊ ಇಟ್ಸ್ ಲೈಕ್ ಅ ಬಾಕ್ಸ್, ಇಲ್ಲಿ ನೀವು ಥಿಂಗ್ಸ್ ಇಟ್ಕೋಬೋದು, ಜೊತೆಗೆ ಮೊಬೈಲ್ ಚಾರ್ಜ್ ಮಾಡ್ಕೊಬೋದು. ಅಷ್ಟೇ ಅಲ್ಲ, ನೀವು ಇಲ್ಲೇ ಕೂತು ಆಡಿಯೋ ಕಂಟ್ರೋಲ್ ಮಾಡ್ಕೋಬೋದು, ಚಾನಲ್ಸ್ ಚೇಂಜ್ ಮಾಡ್ಕೋಬೋದು, ಮ್ಯೂಟ್ ಮಾಡ್ಕೋಬೋದು. ಸೊ ಅಷ್ಟೇ ಅಲ್ಲ, ಇದರಲ್ಲಿ ACs ಅಷ್ಟೇ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸೊ ಬ್ಯಾಕಲ್ಲಿ ಕೂತೋರ್ಸ್ ಅಷ್ಟೇ AC ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಹಾಗೇನೆ ಇದರ ಟಾಪ್ ಎಂಡ್ ಮಾಡಲಲ್ಲಿ ಲೆದರ್ ಅಪಲ್ಸ್ಟ್ರಿ ಪ್ರೊವೈಡ್ ಮಾಡಿದ್ದಾರೆ, ಜೊತೆಗೆ ಹ್ಯೂಂಡೈ ಫ್ಲೂಡಿಕ್ ಎಲೆಂಟ್ರಾ. ಸೊ ಇದರದ್ದು ಬೇಸಿಂದ ಹಿಡಿದು ಟಾಪ್ ಎಂಡ್ ಎಲ್ಲ ಮಾಡಲ್ಸ್ ಅಷ್ಟೇ ಕ್ರೋಮ್ ಹ್ಯಾಂಡಲ್ ಪ್ರೊವೈಡ್ ಮಾಡಿದ್ದಾರೆ. ಸೊ ಇಷ್ಟೊತ್ತು ನಾವು ಹ್ಯೂಂಡೈ ಫ್ಲೂಡಿಕ್ ಎಲೆಂಟ್ರಾ ಇದರ ಔಟ್ಲುಕ್, ಪರ್ಫಾರ್ಮೆನ್ಸ್, ಇಂಟೀರಿಯರ್ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಇಂಪಾರ್ಟೆಂಟ್ ಅದರ ಸೇಫ್ಟಿ ಬಗ್ಗೆ. ಸೇಫ್ಟಿ ಅಂತ ಹೇಳಿದಾಗ ಎಲ್ಲರಿಗೂ ಮೈಂಡ್ ಸ್ಟಕ್ ಆಗೋದು ಏರ್ ಬ್ಯಾಗ್ಸ್. ಸೊ ಇದರಲ್ಲಿ ಇವರು 6 ಏರ್ ಬ್ಯಾಗ್ಸ್ ಪ್ರೊವೈಡ್ ಮಾಡಿದ್ದಾರೆ, ಫ್ರಂಟ್ 2, ಸೀಟಲ್ಲಿ 2, ಜೊತೆಗೆ ಕರ್ಟನ್ ಟೈಪ್ ಏರ್ ಬ್ಯಾಗ್ಸ್ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ನೀನು ಬ್ರೇಕಿಂಗ್ ಬಗ್ಗೆ ಹೇಳಬೇಕಾದ್ರೆ 4 ಡಿಸ್ಕ್ ಬ್ರೇಕ್ಸ್ ಕೊಟ್ಟಿದ್ದಾರೆ, ಜೊತೆಗೆ ABS ವಿತ್ EBD ಪ್ರೊವೈಡ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಎಲೆಂಟ್ರದಲ್ಲಿ ಮೊದಲನೇ ಬಾರಿಗೆ ESP ಹಾಗೂ VMS ಅಂದರೆ ಎಲೆಕ್ಟ್ರಾನಿಕ್ ಸ್ಟೆಬಿಲಿಟಿ ಪ್ರೋಗ್ರಾಮ್ ಹಾಗೂ ವೆಹಿಕಲ್ ಮ್ಯಾನೇಜ್ಮೆಂಟ್ ಸಿಸ್ಟಮ್, ಸೊ ಇವೆರಡನ್ನ ಎಲೆಂಟ್ರದಲ್ಲೇ ಫಸ್ಟ್ ಟೈಮ್ ಆಗಿ ಪ್ರೊವೈಡ್ ಮಾಡಿರೋದು. ಇನ್ನು ಅದರ ಟೈರ್ಸ್ ಬಗ್ಗೆ ಹೇಳಬೇಕಾದ್ರೆ ಇದರಲ್ಲಿ ಪ್ರೊವೈಡ್ ಮಾಡಿರೋದು ಸಿಲಿಕಾ ಟೈರ್ಸ್. ಆ್ಯಕ್ಚುಲಾಗಿ ಏನು ಅಂತ ಹೇಳಿದ್ರೆ, ನಾರ್ಮಲ್ ಟೈರ್ಸ್ ಯೂಸ್ ಮಾಡಿದಾಗ, ಸಪೋಸ್ ನೀವು ಹೋಗಿ ಸ್ಲಶಲ್ಲೋ ಅಲ್ಲ ಮಡ್ಡಲ್ಲೇ ಸಿಕ್ಕಾಕೊಂಡಾಗ, ಸೊ ಅದು ಸುಮ್ಮನೆ ರೊಟೇಟ್ ಆಗೋದಿಲ್ಲ. ಬಟ್ ಸಿಲಿಕಾ ಟೈರ್ಸ್ ಯೂಸ್ ಮಾಡಿರೋದ್ರಿಂದ ಯು ಕ್ಯಾನ್ ಸರ್ವೈವ್. ಸೊ ನೋಡಿದ್ರಲ್ಲ, ಹೊಸದಾಗಿ ಲಾಂಚ್ ಆದ ಹ್ಯೂಂಡೈ ಫ್ಲೂಡಿಕ್ ಎಲೆಂಟ್ರಾ ಕಾರ್ನ ಫೀಚರ್ಸ್ ಏನೇನಿದೆ ಅಂತ. ಸೊ ಈ ಕಾರ್ ಬಂದು ಇನ್ನು ನಿಮಗೆ 6 ಡಿಫ್ರೆಂಟ್ ಕಲರ್ಸಲ್ಲಿ ಸಿಗುತ್ತೆ, ಜೊತೆಗೆ ಬ್ಯಾಂಗ್ಳೂರ್ ಎಕ್ಸ್ಷೋರೂಮ್ನಲ್ಲಿ ಇದರ ಬೆಲೆ ಬಂದು ನಿಮ್ಮ TV ಸ್ಕ್ರೀನ್ ಮೇಲೆ. ಡಿಫ್ರೆಂಟ್ ಆಗಿರೋ ಕಾರಲ್ಲಿ ಇನ್ನೊಂದು ಡಿಫ್ರೆಂಟ್ ಫೀಚರ್ ಇದೆ, ಏನು ಗೊತ್ತಾ? ಸೊ ಇದರ ಕೀ, ಆ್ಯಕ್ಚುಲಾಗಿ ಇದು ಸ್ಮಾರ್ಟ್ ಕೀ. ಸೊ ನಿಮಗೆ ಬೇರೆ ಕಾರ್ ಥರ ಕೀ ತೊಗೊಂಡು ಗಾಡಿ ಸ್ಟಾರ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದು ನೀವು ಅನ್ಲಾಕ್ ಮಾಡೋತ್ತಿಗೆ ಮಾತ್ರ ಈ ಕೀ ಬೇಕು. ಸೊ ನೀವು ಗಾಡಿಯೊಳಗೆ ಈ ಕೀ ಇತ್ತು ಅಂತ ಹೇಳಿದರೆ, ಸೊ ಇಲ್ಲೊಂದು ಬಟನ್ ಇದೆ, ಸೊ ಈ ಬಟನ್ 1 ಟಚ್ ಮಾಡಿದ್ರೆ ಸಾಕು. ಆದರೆ ಅದಕ್ಕಿಂತ ಮುಂಚೆ ನಿಮ್ಮ ಕಾಲು ಕ್ಲಚ್ ಮೇಲೆ ಇರಬೇಕು. ಸೊ ಇಫ್ ಯು ಜಸ್ಟ್ 1 ಟಚ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗೋಯ್ತು. ಸೊ ದಟ್ಸ್ ವಾಟ್ ಇಟ್ಸ್ ಕಾಲ್ಡ್ ಸ್ಮಾರ್ಟ್ ಕೀ. ಈ ವಾರದ ನಮ್ಮ ಎಪಿಸೋಡ್ನಲ್ಲಿ ಹೊಸದಾಗಿ ಲಾಂಚ್ ಆದ ಹ್ಯೂಂಡೈ ಫ್ಲೂಡಿಕ್ ಎಲೆಂಟ್ರಾ ಕಾರ್ನ ಫೀಚರ್ಸ್ ಬಗ್ಗೆ ತಿಳಿಸ್ಕೊಟ್ಟೆ. ಹೀಗೇನೆ ಮುಂದಿನ ವಾರ ಹೊಸ ಕಾರು, ಜೊತೆಗೆ ನನ್ನ ಫೇವ್ರೇಟ್ ಸ್ಟಾರ್ನೊಂದಿಗೆ ನಾನು ನಿಮಗೆ ಕಾಯ್ತಾ ಇರ್ತೀನಿ ಜಾಲಿ ರೈಡ್ನಲ್ಲಿ. ಅಲ್ಲಿ ತನಕ ನೀವು ಹೋಗ್ತಾ ಇರಿ ಜಾಲಿ ರೈಡ್. ಬಾಯ್. ಲಾಸ್ಟ್ ವೀಕ್ನಲ್ಲಿ ನಾವು ನಮ್ಮ ಎಪಿಸೋಡ್ನಲ್ಲಿ ಎಂದ್ರಿತಾ ರೈ ಅವರ ಕಾರ್ ಪ್ಯಾಷನ್ ಬಗ್ಗೆ ತಿಳ್ಕೊಂಡ್ವಿ. ಹಾಗೆಯೇ ಊಟಿಯಲ್ಲಿ ರಾಯಲ್ ಎನ್ಫೀಲ್ಡ್ ಮಿಸ್ಟೇಕ್ ಅಪ್ಪಾದ್ರೆ ಬೈಕೋಬಿಡಿ ಪ್ಲೀಸ್. ಓಕೆ, ಹಾಂ, 128 PS ಪ್ರೊಡ್ಯೂಸ್ ಮಾಡುತ್ತೆ. ಅದರ ರೇಟ್ ಆಫ್ 4,000 ಅನ್ಬೋದು.